नमस्कार फ्रेंड्स, नहीं नोड़ता आर्के केंबावी यूट्यूब चानल फ्रेंड्स। इवत्तिन ई ओंदु वीडियो दल्ली ना निम्गे एन तिळिसिकोड्ता इद्दीनप्प अंतंद्रे सी एस सी सेंटर इरुवरु सी एस सी अंदरे कॉमन सर्विस सेंटर इरुवंतवरु सेवा सिंधुगे अकौंट अन्नु हेगे लिंक माडि सेवा सिंधुवल्लि इरुवंत सर्विसस् अन्नु हेगे सदुपयोग पड्कोबहुदु योळु सिंधु सर्विसस् अन्नु सी एस सी सेंटर इरुवरन अकौंट अन्नु लिंक हेंग माडबहुदु अंत नानु ई ओंदु वीडियोदल्लि निमगे ತಿಳಿಸ್ಕೊಡ್ತಾ ಇದೀನಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ರೆಡ್ ಕಲರ್ ಬಟನ್ನಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸೇವಾ ಸಿಂಧು ಅಕೌಂಟನ್ನು ಲಿಂಕ್ ಮಾಡಬೇಕಾಗಿದ್ರೆ ಫಸ್ಟು ನೀವು ಸಿ ಎಸ್ ಸಿ ಸೆಂಟರ್ ಇರುವಂಥ ನಿಮ್ಮ ಹತ್ರ ಇರುವಂಥ ಯೂಸರ್ ಐ ಡಿ ಮತ್ತು ಪಾಸ್ವರ್ಡ್ ಹಾಕಿ ಸಿ ಎಸ್ ಸಿ ಲಾಗಿನ್ ಆಗಬೇಕಾಗ್ತದೆ. ಈಗ ಸಿ ಎಸ್ ಸಿ ಲಾಗಿನ್ ಆದಮೇಲೆ ನಿಮಗೆ ಸೊ ಈಗ ನಾನು ಸಿ ಎಸ್ ಸಿ ಲಾಗಿನ್ ಆಗ್ತಾ ಇದ್ದೀನಿ ನೋಡಿ. ಇಲ್ಲಿ ಸಿ ಎಸ್ ಸಿ ಡಿಜಿಟಲ್ ಸೇವಾ ಕಡೆ ಹೋಗಿ ಲಾಗಿನ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಲಾಗಿನ್ ಬಟನ್ ಆಮೇಲೆ ಯೂಸರ್ ಐ ಡಿ ಪಾಸ್ವರ್ಡ್ ಹಾಕಿ ನಾನು ಲಾಗಿನ್ ಆದೆ ಈಗ. ಓಕೆನಾ, ಸಿ ಎಸ್ ಸಿ ಲಾಗಿನ್ ಆದಮೇಲೆ ನೀವು ನೆಕ್ಸ್ಟ್ ಏನು ಮಾಡಬೇಕಂತಂದರೆ ಇಲ್ಲಿ ಸರ್ವಿಸಸ್ ಅಂತ ಆಪ್ಷನ್ ಇದೆ ನೋಡಿ, ಸರ್ವಿಸಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸರ್ವಿಸಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅವೈಲಬಲ್ ಸರ್ವಿಸಸ್ ಕಾಣುತ್ತೆ ಇಲ್ಲೆಲ್ಲ. ಆಮೇಲೆ ಬಾಜುಗಿಲೆ ರೈಟ್ ಸೈಡಲ್ಲಿ ಸರ್ಚ್ ಆಪ್ಷನ್ ಇದೆ, ಸೊ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಕರ್ನಾಟಕ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ನೀವು ಕರ್ನಾಟಕ ಅಂತ ಟೈಪ್ ಮಾಡಿ. ಕರ್ನಾಟಕ ಅಂತ ಟೈಪ್ ಮಾಡಿದಾಗ ನಿಮಗೆ ಇಲ್ಲೊಂದು ಆಪ್ಷನ್ ಬರುತ್ತೆ ಲಾಸ್ಟು, ಕರ್ನಾಟಕ ಇ ಡಿಸ್ಟ್ರಿಕ್ಟ್ ಸರ್ವಿಸಸ್ ಅಂತ. ಸೊ ಇದು ನೆನ್ಪಿಟ್ಕೊಳ್ಳಿ, ಕರ್ನಾಟಕ ಇ ಡಿಸ್ಟ್ರಿಕ್ಟ್ ಸರ್ವಿಸಸ್. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಇಯರ್ ಅಂತದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮಾತ್ರ ನಿಮಗೆ ಸೇವಾ ಸಿಂಧು ಅಕೌಂಟ್ ಲಿಂಕ್ ಆಗುತ್ತೆ ಫ್ರೆಂಡ್ಸ್. ಸೊ ನೋಡಿ, ನಾನು ಕ್ಲಿಕ್ ಮಾಡಿದ ತಕ್ಷಣವೇ ಕರ್ನಾಟಕ ಸರ್ಕಾರದ್ದು ಸೇವಾ ಸಿಂಧು ವೆಬ್ಸೈಟ್ಗೆ ತಾನಾಗೆ ಬಂತು. ಸೊ ಇಲ್ಲಿ ನೀವು ಸೇವಾ ಸಿಂಧುಗೆ ಲಿಂಕ್ ಮಾಡುವಂಥ ಆಪ್ಷನ್ನು. ಓಕೆನಾ, ಇಲ್ಲಿ ಏನು ಮಾಡಬೇಕು, ಸರ್ವಿಸಸ್ಸಲ್ಲಿ ಹೋಗಿ ಕರ್ನಾಟಕ ಅಂತ ಸರ್ಚ್ ಮಾಡಬೇಕು. ಈ ಡಿಸ್ಟ್ರಿಕ್ಟ್ ಸರ್ವಿಸಸ್ ಅಂತ ನಿಮಗೆ ಕಾಣುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೇವಾ ಸಿಂಧು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಸೇವಾ ಸಿಂಧುದಲ್ಲಿ ನೀವು ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡಬೇಕಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋವನ್ನು ನೋಡಿ ನೀವು ಅಕೌಂಟ ಕ್ರಿಯೇಟ್ ಮಾಡ್ಕೊಳ್ಳಿ. ಬೇಕಿದ್ರೆ ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ಆ ವಿಡಿಯೋ ನೋಡಿ. ಕಂಪಲ್ಸರಿಯಾಗಿ ನೀವು ಅಕೌಂಟ್ ಕ್ರಿಯೇಟ್ ಮಾಡಲೇಬೇಕು, ಅಕೌಂಟ್ ಕ್ರಿಯೇಟ್ ಮಾಡಿದರೆ ಮಾತ್ರ ಇದರಲ್ಲಿ ಲಾಗಿನ್ ಆಗಲಿಕ್ಕೆ ಬರುತ್ತೆ. ಅಕೌಂಟನ್ನು ಕ್ರಿಯೇಟ್ ಮಾಡಿದ ಮೇಲೆ ಇಲ್ಲಿ ಲಾಗಿನ್ ಅನ್ನೋ ಆಪ್ಷನ್ ಇದೆ, ಇಲ್ಲಿ ಲಾಗಿನ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಯೂಸರ್ ಐ ಡಿ ಪಾಸ್ವರ್ಡು, ಒಂದು ಅಕೌಂಟ್ ಕ್ರಿಯೇಟ್ ಮಾಡುವಾಗ ಬಂದಿರುವಂಥ ಯೂಸರ್ ಐ ಡಿ ಆ್ಯಂಡ್ ಪಾಸ್ವರ್ಡನ್ನು ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಈಗ ನಾನು ಯೂಸರ್ ಐ ಡಿ ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಇಲ್ಲಿ ಯೂಸರ್ ಐ ಡಿ ಆ್ಯಂಡ್ ಪಾಸ್ವರ್ಡ್ ಕೊಟ್ಟು ನೀವು ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಯೂಸರ್ ಐ ಡಿ ಆ್ಯಂಡ್ ಪಾಸ್ವರ್ಡ್ ಅಂತ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಆಟೋಮೆಟಿಕ್ಕಾಗಿ ಸರ್ವಿಸ್ ಪ್ಲಸ್ ನಿಮಗೆ ಲಾಗಿನ್ ಆಯಿತು ನೋಡಿ. ಸರ್ವಿಸ್ ಪ್ಲಸ್ ಇಲ್ಲಿ ಪ್ರಾಡಕ್ಟ್ ಅಂತ ಇರುತ್ತೆ. ಇಲ್ಲಿ ನೆನ್ಪಿಟ್ಕೊಳ್ಳಿ, ನೀವು ಬೇರೆಯವರು ಜನ್ರಲಿ ಸಿಟಿಜನ್ ಇರೋರು ಈ ಥರ ಬರಲ್ಲ, ಸಿಟಿಜನ್ ಇರೋರಿಗೆ ಸರ್ವಿಸ್ ಪ್ಲಸ್ ಒನ್ ಅಂತ ಬರುತ್ತೆ. ಸೊ ಇಲ್ಲಿ ಸೇವಾ ಸಿಂಧು ಅಂದರೆ ಸಿ ಎಸ್ ಇರೋರಿಗೆ ಇಲ್ಲಿ ಪಿ ಆರ್ ಒ ಡಿ ಅಂತ ಬರುತ್ತೆ. ಓಕೆನಾ, ಇಲ್ಲಿ ನೀವು ಸೇವಾ ಸಿಂಧುಗೆ ಈ ಥರ ಅಕೌಂಟನ್ನು ಲಿಂಕ್ ಮಾಡ್ಬೋದು ಫ್ರೆಂಡ್ಸ್. ಇಲ್ಲಿ ಎಸ್ ಫ್ರೆಂಡ್ಸ್, ಈ ಥರ ನೀವು ನಿಮ್ಮ ಒಂದು ಸಿ ಎಸ್ ಸಿ ಸರ್ವಿಸ್ ಏನು ಸಿ ಎಸ್ ಸಿ ಸೆಂಟರ್ದವರು ಸೇವಾ ಸಿಂಧು ಅಕೌಂಟ್ಗೆ ಲಿಂಕ್ ಮಾಡೋದು ಹೀಗೆ. ಬೇಕಾದ್ರೆ ನಿಮಗೆ ಇನ್ನೊಂದು ಕನ್ಫರ್ಮ್ ಆಗಿ ಹೇಳ್ತಿದೆ ನೋಡಿ, ಇಲ್ಲಿ ಮ್ಯಾನೇಜ್ ಪ್ರೊಫೈಲ್ ಹತ್ರ ಹೋದಾಗ ಇಲ್ಲಿ ಏನಿದೆಯಲ್ಲ ಕೊಯಿಸ್ಕೋ ಅಂತ ಬರ್ತದೆ, ಕೆ ಐ ಒ ಎಸ್ ಕೆ. ಇಲ್ಲಿ ಬೇರೆಯವ್ರದ್ದು ಸಿಟಿಜನ್ ಇದ್ರಲ್ಲಿ ಸಿಟಿಜನ್ ಅಂತ ಬರ್ತಾ ಇತ್ತು. ಓಕೆನಾ, ಇಲ್ಲಿ ಕಿಸ್ಕೋ ಅಂತ ಬರ್ತಾ ಇದೆ, ಅಂದರೆ ಕೆ ಐ ಒ ಎಸ್ ಕೆ ಅಂದರೆ ಇದು ಸಿ ಎಸ್ ಸಿ ಸೆಂಟರ್ ಇರೋದು ಫ್ರೆಂಡ್ಸ್. ಯಾರ ಹತ್ರ ಸಿ ಎಸ್ ಸಿ ಸೆಂಟರ್ ಅವ್ರದ್ದು ಸೇವಾ ಸಿಂಧು ಇರುತ್ತೆ ಅವ್ರದ್ದು ಕೆ ಐ ಒ ಎಸ್ ಕೆ ಅಂತ ಬರುತ್ತೆ, ಬೇರೆಯವ್ರದ್ದಿದ್ರೆ ಸಿಟಿಜನ್ ಅಂತ ಬರುತ್ತೆ. ಇದು ನೀವು ಕನ್ಫರ್ಮೇಷನ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ಮಾಡಿ ನೀವು ಸೇವಾ ಸಿಂಧುನ ಒಂದು ಸಿ ಎಸ್ ಸಿ ಸೆಂಟರ್ ಐ ಡಿ ಮುಖಾಂತರ ಲಿಂಕ್ ಮಾಡಿ ಸೇವಾ ಸಿಂಧುವಲ್ಲಿ ಬರುವಂಥ 768ಕ್ಕೂ ಹೆಚ್ಚು ಸೇವೆಗಳಿಗೆ ನೀವು ಆನ್ಲೈನ್ ಮುಖಾಂತರ ಅರ್ಜಿನ ಹಾಕ್ಬೋದು ಫ್ರೆಂಡ್ಸ್. ಹಾಗೆ ಹಾಕ್ಬೋದು. ಒಂದು ಬೇಕಿದ್ರೆ ನಿಮಗೆ ಒಂದು ಎಕ್ಸಾಂಪಲ್ ಕೂಡ ತೋರಿಸ್ಕೊಡ್ತೀನಿ. ಇಲ್ಲಿ ಅವೈಲಬಲ್ ಸರ್ವಿಸಸ್ನ ಮೇಲೆ ಕ್ಲಿಕ್ ಮಾಡಿ ಆಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಯಾರ್ದಾದರೂ ಒಂದು ಅಪ್ಲಿಕೇಶನ್ ಹಾಕಬೇಕಾಗಿದ್ರೆ ಸಿಟಿಜನ್ ಲಾಗಿನ್ ಇರೋರು ಅವ್ರ ಹೆಸರಷ್ಟೇ ಬರುತ್ತೆ. ಯಾರು ಅಕೌಂಟನ್ನು ಕ್ರಿಯೇಟ್ ಮಾಡಿರ್ತಾರೆ ಅವ್ರ ಅಕೌಂಟಿಂದನೇ ನೀವು ಲಾಗಿನ್ ಆಗಬೇಕಾಗತ್ತೆ. ಬಟ್ ಇಲ್ಲಿ ಏನಿದೆ ಅಂದರೆ ಬೇರೆ ಕಸ್ಟಮರ್ ಹಾಕ್ಬೋದು ನಾವು. ಈಗ ಕ್ಯಾಶ್ ಸರ್ಟಿಫಿಕೇಟ್ ನೀವು ಅಪ್ಲೈ ಮಾಡ್ತಾ ಇದ್ರಂದರೆ ಇಲ್ಲಿ ಕ್ಯಾಶ್ ಸರ್ಟಿಫಿಕೇಟನ್ನು ಅಪ್ಲಿಕೇಶನನ್ನು ಹುಡುಕಾಡಬೇಕು. ಇಲ್ಲಿ ಅವರ ಒಂದು ತಮ್ಮ ಇಂಪ್ರೆಷನ್ ಅಥವಾ ಫಿಂಗರ್ ಪ್ರಿಂಟು ಅಥವಾ ಆಧಾರ್ ಕಾರ್ಡ್ ಮುಖಾಂತರ
ಇಲ್ಲಿ ನೀವು ಕ್ಯಾಶ್ ಸರ್ಟಿಫಿಕೇಟ್ ಅವರ ಅರ್ಜಿನ ಹಾಕಬಹುದು ಈಗ ನೋಡಿ ಆ ಕ್ಯಾಶ್ ಸರ್ಟಿಫಿಕೇಟ್ ಬಂತು ಕ್ಯಾಶ್ ಕಿಟ್ ಅಪ್ಲಿಕೇಶನ್ ಹಾಕಕ್ಕಿಂತ ಮುಂಚೆ ಅವರ ಒಂದು ಪ್ರೊಸೀಡ್ ಕೇಳುತ್ತೆ ಪ್ರೊಸೀಡ್ ವಿತ್ ಫಿಂಗರ್ ಪ್ರಿಂಟ್ ಅಂತ ಬರುತ್ತೆ ಅವರ ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿ ನೀವು ಅವರ ಒಂದು ಪ್ರೊಸೀಡ್ ಮಾಡಬೇಕಾಗುತ್ತೆ ಈಗ ನಾನು ನೋಡಿ ಈಗ ಪ್ರೊಸೀಡ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ ಪ್ರೊಸೀಡ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಕಸ್ಟಮರ್ದು ಇದು ಕೇಳ್ತಾ ಇದೆ ಆಧಾರ್ ಕಾರ್ಡ್ ಸಂಖ್ಯೆ ಈ ತರ ಕಸ್ಟಮರ್ದು ಆಧಾರ್ ಸಂಖ್ಯೆ ಕೊಟ್ಟು ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ ಆ ಕಸ್ಟಮರ್ ಗೆ ಒಂದು ಓಟಿಪಿ ಹೋಗುತ್ತೆ ಸೋ ಆ ಕಸ್ಟಮರ್ದು ನೀವು ಓಟಿಪಿ ಮುಖಾಂತರನು ನೀವು ಅಪ್ಲಿಕೇಶನ್ ಹಾಕಬಹುದು ಅಥವಾ ನೀವು ಫಿಂಗರ್ ಪ್ರಿಂಟ್ ಅಂದ್ರೆ ಥಂಬ್ ಇಂಪ್ರೆಷನ್ ಕೂಡ ನೀವು ಅಪ್ಲಿಕೇಶನ್ ನ ಹಾಕಬಹುದು ಸೋ ಇಲ್ಲಿ ನಾನು ಅವರ ಕಡೆ ಥಂಬ್ ಇಂಪ್ರೆಷನ್ ಇಲ್ಲದೆ ಇರೋ ಕಾರಣ ನಾನು ಓಟಿಪಿ ಮುಖಾಂತರ ಅವರ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ ಅಕೌಂಟ್ ಲಾಗಿನ್ ಆಗಿರೋದು ನಂದು ಬಟ್ ಅಪ್ಲಿಕೇಶನ್ ಹಾಕ್ತಾ ಇರೋದು ಬೇರೆಯವ್ರದ್ದು ಈ ತರ ನೀವು ಓಟಿಪಿ ಮುಖಾಂತರನು ಅಪ್ಲಿಕೇಶನ್ ಹಾಕ್ಬೋದು ಆಮೇಲೆ ಥಂಬ್ ಇಂಪ್ರೆಷನ್ ಕೂಡ ಅಕೌಂಟ್ ಅನ್ನು ಹಾಕ್ಬೋದು ಇಲ್ಲಿ ನೋಡಿ ಅಪ್ಲಿಕೇಶನ್ ಇರೋದು ಆ ಲಾಗಿನ್ ಇರೋದು ನಂದು ಬಟ್ ಅಪ್ಲಿಕೇಶನ್ ಹಾಕ್ತಾ ಇರೋದು ಬೇರೆಯವ್ರದ್ದು ಈ ತರ ನೋಡಿ ಫ್ರೆಂಡ್ಸ್ ಇಲ್ಲಿ ಅಪ್ಲಿಕೆಂಟ್ ನೇಮ್ ನಾವು ಯಾರ್ದು ಬೇಕೋ ಅವ್ರ ಹೆಸರನ್ನ ಹಾಕ್ಬೋದು ಇಲ್ಲಿ ತಿಳಿತಾ ಬೇರೆಯವ್ರ ಹೆಸರು ನಾವು ಅಪ್ಲಿಕೇಶನ್ ಇಲ್ಲಿ ನಾವು ಹಾಕ್ಬೋದು ಫ್ರೆಂಡ್ಸ್ ಸೊ ಫ್ರೆಂಡ್ಸ್ ಈ ತರ ನಿಮಗೆ ಸೇವಾ ಸಿಂಧುವಲ್ಲಿ ಇರುವಂತ 768 ಹೆಚ್ಚು ಸರ್ವಿಸಸ್ಗಳನ್ನು ಕಸ್ಟಮರ್ ಅಪ್ಲಿಕೇಶನ್ ನೀವು ಇಲ್ಲಿ ಹಾಕ್ಬೋದು ಇಲ್ಲಿ ಎಷ್ಟು ಸಿಗ್ತವೆ ಎಲ್ಲ ಅಪ್ಲಿಕೇಶನ್ ಕಸ್ಟಮರ್ ಹೆಸರು ಮೇಲೆ ಹಾಕ್ಬೋದು ನಿಮ್ಮ ಹತ್ರ ಸಿ ಎಸ್ ಸಿ ಸೆಂಟರ್ ಇದೆ ಆದರೆ ಸೇವಾ ಸಿಂಧು ಲಿಂಕ್ ಆಗಿಲ್ಲ ಆಗ್ತಾ ಇಲ್ಲ ಅಂತಂದರೆ ನಾನು ಹೀಗೆ ತಿಳಿಸಿರುವಂಥ ಒಂದು ಮೆಥಡನ್ನು ನೀವು ಯೂಸ್ ಮಾಡಿಕೊಂಡು ಸೇವಾ ಸಿಂಧುನ ಲಿಂಕ್ ಮಾಡಿ ಲಿಂಕ್ ಮಾಡಿದ ಮೇಲೆ 768 ಹೆಚ್ಚು ಸೇವೆಗಳಿಗೆ ನೀವು ಕಸ್ಟಮರ್ ಮುಖಾಂತರ ಇಲ್ಲಿ ತಮ್ಮ ಇಂಪ್ರೆಷನ್ ಕೊಟ್ಟು ನೀವು ಕೂಡ ಅಪ್ಲಿಕೇಶನ್ನ ಎಂಟ್ರಿ ಆಗ್ಬೋದು ಅಥವಾ ಒ ಟಿ ಪಿ ಮುಖಾಂತರ ಕೂಡ ನೀವು ಅರ್ಜಿನ ಎಂಟ್ರಿ ಮಾಡ್ಬೋದು ಆ ಒಂದು ಅಪ್ಲಿಕೇಶನ್ನನ್ನು ನೀವು ಈ ನಾ ಹೇಳಿದ ಮೆಥಡ್ ಪ್ರಕಾರ ನೀವು ಲಿಂಕ್ ಮಾಡ್ಕೊಂಡಾಗ ಸೇವಾ ಸಿಂಧು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗ್ತದೆ ಕ್ರಿಯೇಟ್ ಮಾಡೋದ್ರ ಬಗ್ಗೆನೂ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಲ್ಲಿ ನೋಡಿ ಫಸ್ಟು ನೀವು ಸೇವಾ ಸಿಂಧು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು ಅದಾದಮೇಲೆ ನೀವು ಸಿ ಎಸ್ ಸಿ ಲಾಗಿನ್ ಹಾಕಿ ಅಲ್ಲಿ ಕರ್ನಾಟಕ ಈ ಡಿಸ್ಟ್ರಿಕ್ಟನ್ನು ತೊಗೊಂಡು ಆಮೇಲೆ ಸೇವಾ ಸಿಂಧುನ ಸೆಲೆಕ್ಟ್ ಮಾಡಿ ಅಲ್ಲಿ ನೀವು ಕ್ರಿಯೇಟ್ ಮಾಡಿರುವಂಥ ಯೂಸರ್ ಐ ಡಿ ಪಾಸ್ವರ್ಡನ್ನು ನೀವು ಇಲ್ಲಿ ಲಿಂಕ್ ಮಾಡಿ ನೀವು ಓಪನ್ ಮಾಡಿದಾಗ ಇಲ್ಲಿ ನಿಮಗೆ ಗೊತ್ತಿದೆ ಸಿಟಿಜನ್ ಲಾಗಿನ್ ಇತ್ತಂದರೆ ಅಲ್ಲಿ ಸಿಟಿಜನ್ ಅಂತ ಇರುತ್ತೆ ಇಲ್ಲಿ ನೀವು ಸಿ ಎಸ್ ಸಿ ಸೆಂಟರ್ ಇರೋದ್ರಿಂದ ಅಲ್ಲಿ ಕೆ ಐ ಒ ಎಸ್ ಕೆ ಅಂದರೆ ಕ್ಯೂಸ್ಕೋ ಇರುತ್ತೆ ಕ್ಯೂಸ್ಕೋ ಅವ್ರದ್ದು ಲಾಗಿನ್ ಇರೋದ್ರಿಂದ ಇದು ನೀವು ಕಸ್ಟಮರ್ದು ಇಲ್ಲಿ ಕಸ್ಟಮರ್ದು ಅಪ್ಲಿಕೇಶನ್ ಎಲ್ಲನೂ ಹಾಕ್ಬೋದು ಇಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ ನಿಮಗೆ ಸೇವಾ ಸಿಂಧು ಈ ಥರ ನೀವು ಮಾಡ್ಬೋದು ನನ್ನ ಪ್ರಕಾರ ಐ ಥಿಂಕ್ ನಾನೇ ಈ ಥರ ಲಿಂಕ್ ಮಾಡೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಂತ ಭಾವಿಸಿದ್ದೀನಿ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಮಿನಿಮಮ್ 500 ಲೈಕ್ ಆದರೂ ಬರಲಿ ಫ್ರೆಂಡ್ಸ್ ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ನಾನು ಹೇಗೆ ಒಂದು ಸಿ ಎಸ್ ಸಿ ಅಕೌಂಟ್ ಮುಖಾಂತರ ಸೇವಾ ಸಿಂಧುನ ಲಿಂಕ್ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್